ಸೂಪರ್ ಪ್ರೈಮೇಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತು ದಿ ಬಾಸ್ ಅಂತ ಕೋಟೆ ಕಟ್ಕೊಂಡು ಮಿರಿತಾ ಇದ್ದಂತಹ ದರ್ಶನ್ನ ಮುಖವಾಡ ಸಂಪೂರ್ಣವಾಗಿ ಕಳಚಿ ಬಿದ್ದಿರುವಂತಹ ದಿನ. ಯಾಕೆಂದರೆ ಚಾರ್ಜ್ಶೀಟ್ನಲ್ಲಿರುವಂತಹ ಒಂದೊಂದು ಅಂಶವೂ ಕೂಡ ಡಿ ಬಾಸ್ ಅಂತ ಕರೆಸಿಕೊಳ್ಳುವ ವ್ಯಕ್ತಿ ಹೊಂದಿದ್ದಂತಹ ಕ್ರೌರ್ಯ ಎಂಥದ್ದು, ಯಾವ ಸ್ವರೂಪದಲ್ಲಿ ರೇಣುಕಾ ಸ್ವಾಮಿಯನ್ನು ಕೊಂದಿದ್ದ, ಹಾಗೆಯೇ ಆತ ಮತ್ತು ಆತನ ಪ್ರೇಯಸಿಯ ನಡುವಿನ ಸಂಬಂಧ ಮತ್ತು ಆಕೆಯ ಮಾತು, ಆಕೆಯ ಕೋಪ, ಆಕೆಯ ಮೋಹಕ್ಕೆ ಬಲಿಯಾದಂತಹ ರೇಣುಕಾ ಸ್ವಾಮಿ ಬಗೆಗಿನ ಸುದ್ದಿಗಳನ್ನು ನಿಮಗೆ ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಹೇಳ್ತೀನಿ. ಮತ್ತಷ್ಟು ಸುದ್ದಿಗಳು ಕೂಡ ಇದ್ದಾವೆ, ರಾಜಕೀಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಇವೆಲ್ಲವನ್ನು ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸನ್ನು ತೋರಿಸ್ತೀನಿ. ಹೊಡೆದು ಸಾಯಿಸಿ ಎಂದ ಪವಿತ್ರ ಮಾತಿಗೆ ಮನ್ನಣೆ, ಎದೆಗೆ ಮರ್ಮಾಂಗಕ್ಕೆ ಒದ್ದು ಕೊಲೆ, ಹೊನ್ನು ಹೆಣ್ಣು ಮಣ್ಣಿನ ಬಗ್ಗೆ ದಾಸನ ಸ್ವಇಚ್ಛಾ ಹೇಳಿಕೆ. ಸೆಲೆಬ್ರಿಟೀಸ್ಗಳನ್ನೇ ತಗ್ಲಾಕಿಸಿದ ಕಾಟೇರ, 15 ಜನರ ಜೀವಕ್ಕೆ ಮುಳುವಾದ ಬಾಸು ಕಾಸು, ಸೆಪ್ಟೆಂಬರ್ 12ಕ್ಕೆ ಕೋರ್ಟ್ನಲ್ಲಿ ಡಿ ಗ್ಯಾಂಗ್ನ ಭವಿಷ್ಯ. ಉಡಾ ಕೇಸ್ನಲ್ಲಿ ಸಿಎಂ ಪರ ಎಷ್ಟು ಜನ ವಾದ ಮಾಡ್ತೀರಾ, ಗುರುವಾರ ಎಲ್ಲ ಮುಗಿಬೇಕು ಅವತ್ತೇ ತೀರ್ಪು, ಹೈಕೋರ್ಟ್ ಆದೇಶ, ಸಿಎಂಗೆ ಟೆನ್ಷನ್. ಸಿಎಂ ಆಗ್ಬೇಕಂತೆ ರಾಯರೆಡ್ಡಿ ದರ್ಶನಾಪುರ, ಒಬ್ಬೊಬ್ಬರ ಹೇಳಿಕೆ ನೋಡಿ ಎಐಸಿಸಿ ಆಕ್ರೋಶ, ದೀಪಾವಳಿಗೆ ಸರ್ಕಾರವೇ ಇರಲ್ಲ ಅಂತ ಬಿಜೆಪಿ ಭವಿಷ್ಯ. ಕೋಲ್ಕತ್ತಾ ಟ್ರೈನಿ ವೈದ್ಯೆ ಅತ್ಯಾಚಾರ ಕೊಲೆ ಪ್ರಕರಣ, ಹೋರಾಟ, ಪ್ರತಿಭಟನೆಯಲ್ಲಿ 23 ಜನರ ಸಾವು, 8 ದಿನದಲ್ಲಿ ತನಿಖಾ ವರದಿ ಸಲ್ಲಿಸಲು ಸುಪ್ರೀಂ ಸೂಚನೆ.